ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನನ್ನ ಹತ್ರ ಇದೆ Cason cs6 4K ಆ್ಯಕ್ಷನ್ ಕ್ಯಾಮರಾ. Cason cs6 4K ಆ್ಯಕ್ಷನ್ ಕ್ಯಾಮ್ರಾ ಈ ಥರ ಬಾಕ್ಸಲ್ಲಿ ಬರುತ್ತೆ. ಈಗ ಕ್ಯಾಮ್ರಾನ ಅನ್ಬಾಕ್ಸ್ ಮಾಡೋಣ. ಕ್ಯಾಮ್ರಾ ಬರ್ಬೇಕಾದ್ರೆ ವಾಟರ್ ಪ್ರೂಫ್ ಕೇಸ್ ಸಮೇತ ಬರ್ತಾ ಇದೆ, ಚೆನ್ನಾಗಿದೆ. ಈಗ ಕ್ಯಾಮ್ರಾ ಬದಿಟ್ಟು ಏನೇನು ಆಕ್ಸೆಸರೀಸ್ ಕೊಟ್ಟಿದ್ದಾನೆ ನೋಡು. ಒಟ್ಟು 2 ಬಾಕ್ಸ್ ಬರ್ತಾ ಇದೆ. ಒಂದು ಬಾಕ್ಸಲ್ಲಿ ಒಂದು ಮೈಕ್, ಚಾರ್ಜರ್, ಒಂದು ಸ್ಪೇರ್ ಬ್ಯಾಟ್ರಿ, ಒಂದು ಹ್ಯಾಂಡಲ್ ಮೌಂಟ್, ಮತ್ತಿದು ಹೆಲ್ಮೆಟ್ ಮೌಂಟ್, ಅದರದ್ದು ಆಕ್ಸೆಸರೀಸ್, ಒಂದು ಗಾರ್ಡ್, ಒಂದು ರಿಮೋಟ್, ಮತ್ತು ಒಂದು ಮೌಂಟ್, ಒಂದು ಆಡಿಯೋ ಅಡಾಪ್ಟರ್, 3M ಟೇಪ್, ಮತ್ತು ಒಂದು ಮೌಂಟ್, ಒಂದು USB ಕೇಬಲ್, ಮತ್ತು ಮೌಂಟ್ ಇದೆಲ್ಲ ಬರ್ತಾಯಿದೆ. ಮತ್ತು ಬಾಕ್ಸ್ ಒಳಗೆ ಏನಿದೆ ಮತ್ತು ಯೂಸರ್ ಮ್ಯಾನುವಲ್. ಇದೆಲ್ಲ ಇರಲಿ ಬದಿಡ. ಈಗ ಈ ಕೇಸ್ ತೆಗೆದು ಕ್ಯಾಮ್ರಾನ ಆನ್ ಮಾಡಿ ನೋಡೋಣ. ಫ್ರೆಂಡ್ಸ್, ಇದರಲ್ಲಿ 2 ಸ್ಕ್ರೀನ್ ಬರ್ತಾಯಿದೆ, ಒಂದು ಬ್ಯಾಕ್ ಮತ್ತು ಒಂದು ಫ್ರಂಟ್. ಇದು ಫ್ರಂಟ್ ಸ್ಕ್ರೀನ್ ಆನ್ ಮಾಡೋದು ಹೆಂಗೆ ಅಂದರೆ ಇಲ್ಲೊಂದು M ಬಟನ್ ಇದೆ, ಒಂದು ಪ್ರೆಸ್ ಮಾಡಿ ಇಟ್ಕೊಂಡು ಫ್ರಂಟ್ ಸ್ಕ್ರೀನ್ ಆನ್ ಆಗುತ್ತೆ. ಇದೆ ಫ್ರೆಂಡ್ಸ್, ಇದರಲ್ಲಿ 4 ಆಪ್ಷನ್ ಬರ್ತಾಯಿದೆ. ಒಂದು 4K, ಇನ್ನೊಂದು 2.7K, ಇನ್ನೊಂದು 1080p, ಇನ್ನೊಂದು 720. ಇಲ್ಲಿ ಮೆಮೊರಿ ಕಾರ್ಡ್ ಹಾಕೋಕ್ಕೆ ಇಲ್ಲಿ ಸ್ಲಾಟ್ ಇಲ್ಲಿ ಕೊಟ್ಟಿದ್ದಾನೆ, ಮೈಕ್ ಅಡಾಪ್ಟರ್ ಇಲ್ಲಿ ಕೊಟ್ಟಿದ್ದಾನೆ, ಮತ್ತು HDMI ಔಟು ಇಲ್ಲಿ ಕೊಟ್ಟಿದ್ದಾನೆ. ಫ್ರೆಂಡ್ಸ್, ಇದರಲ್ಲಿ ಲ್ಯಾಪ್ ರೆಕಾರ್ಡಿಂಗ್ ಇದೆ, ಸ್ಲೋ ಮೋಷನ್ ಇದೆ, ಫಾಸ್ಟ್ ಮೋಷನ್ ಇದೆ, ವೈಫೈ ಕನೆಕ್ಟ್ ಇದೆ. ಇದರಲ್ಲಿ ಫೋಟೋನೂ ತೆಗಿ ಸಾಕಾದ ಬರೋದು ನೋಡ್ರೆ ಫೋಟೋ. ನಮ್ಮ ಮೊಬೈಲಿಗಂತೂ ಚೆನ್ನಾಗಿ ಬರ್ತಿದ್ರು. ಇದಕ್ಕೊಂದು ಸಪ್ರೇಟ್ ರಿಮೋಟ್ ಬೇರೆ ಕೊಟ್ಟಿದ್ದಾನೆ. ಈ ರಿಮೋಟಲ್ಲಿ ಬೇಕಾದ್ರೆ ಕ್ಯಾಪ್ಚರ್ ಮಾಡ್ಬೋದು, ಫೋಟೋ ಬೇಕಾದ್ರೆ ಫೋಟೋ, ವಿಡಿಯೋ ಬೇಕಾದ್ರೆ ವಿಡಿಯೋ. ಇದ್ರ ಕ್ಯಾಮ್ರಾ ಬಂದುಬಿಟ್ಟು 24 ಮೆಗಾಪಿಕ್ಸೆಲ್ ಕ್ಯಾಮ್ರಾ ಮತ್ತು 170 ಡಿಗ್ರಿ ವೈಡ್ ಆ್ಯಂಗಲ್ ಲೆನ್ಸ್ ಇದೆ. ಇದರಲ್ಲಿ 2 ಬ್ಯಾಟ್ರಿ ಬರುತ್ತೆ. ಇದು 1350 mAh ಬ್ಯಾಟ್ರಿ ಆಗಿದೆ. ಇದು 100 ನಿಮಿಷ ಬ್ಯಾಕಪ್ ಬರುತ್ತೆ ಅಂತ ಕೊಟ್ಟಿದ್ದಾನಪ್ಪ. ಇದರಲ್ಲಿ ಎಷ್ಟು ನಿಮಿಷ ಬರುತ್ತೆ ಅಂತ ಚೆಕ್ ಮಾಡಿ ನೋಡ್ತೀನಿ. ಈ ಕ್ಯಾಮ್ರಾ ಜೊತೆಗೆ ಒಂದು 20 ಆಕ್ಸೆಸರೀಸ್ ಬರ್ತಾಯಿದೆ ಒಟ್ಟಿಗೆ. ಇಲ್ಲಿ ಕಾಣಿಸ್ತಿದೆ ಐಸ್ಮಾರ್ಟ್ TV ಅಂತ ಇರೋದೊಂದು ಆ್ಯಪ್ ಇದೆ, ಆ್ಯಪ್ ಸ್ಟೋರಲ್ಲಿ ಮತ್ತು ಪ್ಲೇಸ್ಟೋರಲ್ಲಿ 2ರಲ್ಲೂ ಇದೆ. ಅದಿದ್ದರೆ ಸಾಕು ಮೊಬೈಲಲ್ಲಿ. ಮೆಮೊರಿ ಕಾರ್ಡ್ ತೆಗೆಯೋದಿಲ್ಲ, ಫೋಟೋ ವಿಡಿಯೋ ಮತ್ತು ಅದಕ್ಕೆ ಶೇರ್ ಆಗಿ. ಕ್ಯಾಮ್ರಾ ಬಂದ್ಬಿಟ್ಟು 1 ಇಯರ್ ವಾರಂಟಿ ಇದೆ. ಈ ನಂಬರ್ ಕಾಣಿಸ್ತಿದೆ, ಈ ನಂಬರಿಗೆ ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಗೆ ಏನೇ ಡೌಟ್ಸ್ ಇದೆ ಕ್ಲಿಯರ್ ಮಾಡ್ತೀನಿ. Cason ಅನ್ನೋದು ಒಂದು ಇಂಡಿಯನ್ ಬ್ರ್ಯಾಂಡ್ ಆಗಿದೆ. ಈ ಕ್ಯಾಮ್ರಾ ನಾನು ಅಮೆಝಾನಲ್ಲಿ ಪರ್ಚೇಸ್ ಮಾಡಿದೆ. ಇದರ ರೇಟ್ ಬಂದ್ಬಿಟ್ಟು 9,889 ರೂಪಾಯಿ. ಫ್ರೆಂಡ್ಸ್, ಇದರಲ್ಲಿ ಈ ಕ್ಯಾಮ್ರಾದಲ್ಲಿ ಒಂದು ಸ್ಯಾಂಪಲ್ ಒಂದು 4 ವಿಡಿಯೋ ತೆಗೆದು. ಫ್ರೆಂಡ್ಸ್, ಇದು 2.7K ಅಲ್ಲಿ ತೆಗಿತೀನಿ. 4K ಆಪ್ಷನ್ ಇದೆ, ಆದರೆ ನನ್ನ ಮೊಬೈಲ್ ಸಪೋರ್ಟ್ ಮಾಡಲ್ಲ 4K.
ಇದು 1080p. ಕಾರ್ ಹೋಗ್ತಿರೋದು ಕಾಣಿಸ್ತಿದೆಯಾ? ಇದ್ರದ್ದು ಸ್ಲೋ ಮೋಷನ್ ಹೆಂಗಿದೆ ಅಂತ ಚೆಕ್ ಮಾಡೋಣ. ಈ ಕ್ಯಾಮ್ರಾ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಯಾರು ತಗೊಬೇಕು ಅಂತಿದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.